ಸಿಕ್ಕಿಲ್ಲ ಅವಕಾಶ ಸಿಕ್ಕಿ ಅನ್ನೋ ದಾರಿಲಿ ಎಷ್ಟೋ ವಿದ್ಯಾರ್ಥಿಗಳಿದ್ದೀರಾ ಅವರಗಳೆಲ್ಲ ಮುನ್ನಡೆಯತಾ ಇದ್ದೀರಾ ಅಂತ ನನ್ನ ಭಾವನೆ ಮಹಿಳೆಗೆ ಮಹಿಳೆನೇ ಶತ್ರು ಅಂತ ಹೇಳ್ತಾರೆ ಅದನ್ನ ನಾವು ಅಷ್ಟು ಒಪ್ಪಿಕೊಳ್ಳೋದಕ್ಕೆ ಆಗೋದಿಲ್ಲ ಮಹಿಳೆಗೆ ಮಹಿಳೆನೇ ಸ್ಫೂರ್ತಿ ಇಲ್ಲಿ ವೇದಿಕೆ ಮೇಲೆ ಕೂತಿರುವಂತ ಎಲ್ಲರೂ ಅವರವರ ಅನುಭವ ಕೇಳಿದ್ರೆ ಅವರು ಹೇಗೆ ಈ ದಾರಿ ತೊಡೆದು ಬಂದ್ರು ಇಲ್ಲಿ ಸನ್ಮಾನ ಮಾಡಿಸ್ಕೊಳ್ಳೋದಕ್ಕೆ ಹೇಗೆ ಹರಗ್ರು ಅಂತ ಒಂದು ಸಾರಿ ಅವರ ಹಿನ್ನೆಲೆನ ಒಂದು ಸಾರಿ ನೋಡಿದಾಗ ನಮಗೆ ಅಲ್ಲೊಬ್ಬ ಮಹಿಳೆ ಪಾತ್ರ ಸಿಗುತ್ತೆ ಅದು ತಾಯಿ ಆಗಿರಬಹುದು ಸಹೋದರಿ ಆಗಿರಬಹುದು ಎಲ್ಲ ಪಾತ್ರದಲ್ಲೂ ಕೂಡ ನಾವು ಮಹಿಳೆನೇ ನೋಡ್ತೀವಿ ಒಬ್ಬ ಮಹಿಳೆ ಅಥವಾ ಒಬ್ಬ ಪುರುಷ ಅವರ ಹಾದಿಯಲ್ಲಿ ಏನಾದರೂ ಸಾಧನೆ ಮಾಡಿದರೆ ಅಂತ ನಾವು ಹೇಳಬೇಕು ಅಂತ ಹೇಳಿದ್ರೆ ಅದರ ಹಿನ್ನೆಲೆಯಲ್ಲಿ ಒಬ್ಬ ಮಹಿಳೆ ಇದ್ದೇ ಇರ್ತಾರೆ ಈಗ ನಮ್ಮ ಮಹೇಂದ್ರಪ್ಪ ಅವರು ಮಾತಾಡಬೇಕಾದ್ರೆ ನನ್ನ ಬಗ್ಗೆ ಹೇಳ್ತಾ ಇದ್ದರು ಅವರು ಹೇಳಿರುವಂತ ಎಲ್ಲ ವಾಕ್ಯಗಳು ಅದು ನನಗಲ್ಲ ನನ್ನ ತಾಯಿಗೆ ನಾನು ಈ ಕೆಲಸಕ್ಕೆ ಬರೋದಕ್ಕೂ ಮೊದಲೇ ನನಗೂ ಒಂದು ಕುಟುಂಬ ಇದೆ ನಾನು ಹುದ್ದೆಗೆ ಬಂದಿದ್ದೆ ನನ್ನ ಮದುವೆ ಆದಮೇಲೆ ನನಗೆ ಇಬ್ಬರು ಮಕ್ಕಳು ಆದಮೇಲೆ ಸೊ ನನಗೆ ಎರಡು ಪಾತ್ರ ಇದೆ ಒಂದು ತಾಯಿ ಪಾತ್ರ ಇದೆ ಒಂದು ಸೊಸೆ ಪಾತ್ರ ಇದೆ ಒಂದು ಕುಟುಂಬದ ನಿರ್ವಹಣೆ ಮಾಡಬೇಕು ಜೊತೆಗೆ ಒಂದು ತಾಲೂಕದ ಆಡಳಿತಾಧಿಕಾರಿಯಾಗಿ ದಂಡಾಧಿಕಾರಿಯಾಗಿ ತಹಸೀಲ್ದಾರಿಗೆ ಕಾರ್ಯನಿರ್ವಹಣೆ ಮಾಡಬೇಕು ಅವರು ಮಾತಾಡಬೇಕಾದ್ರೆ ಹೇಳಿದರು ನನ್ನ ತಾಲೂಕಲ್ಲಿ ಹೇಗೆ ಕೆಲಸ ಮಾಡ್ತೀನಿ ಹೇಗೆ ಆಡಳಿತ ನಿರ್ವಹಣೆ ಮಾಡ್ತೀನಿ ಅಂತ ಇಲ್ಲಿ ನಾನು ಒಳ್ಳೆ ಹೆಸರು ತಗೋಬೇಕು ಅಂದರೆ ಒಳ್ಳೆ ಉತ್ತಮ ಆಡಳಿತಗಾರಿಕೆ ಅಂತ ನಾನು ಅನ್ಸ್ಕೋಬೇಕು ಅಂತ ಹೇಳಿದ್ರೆ ನನಗೆ ಇನ್ನೊಬ್ಬರ ಸಹಾಯ ಬೇಕಿದೆ ನನ್ನ ಕುಟುಂಬನ ನೋಡ್ಕೊಳ್ಳೋದಕ್ಕೆ ನಾನು ಎಷ್ಟು ಇಲ್ಲಿ ಆಡಳಿತ ಮಾಡೋದಕ್ಕೆ ಎಷ್ಟು ಸಮಯ ನಿರ್ವಹಣೆ ಮಾಡ್ತೀನಿ ಅಷ್ಟೇ ಸಮಯ ನನ್ನ ಕುಟುಂಬಕ್ಕೂ ಕೂಡ ಕೊಡಬೇಕಾಗುತ್ತೆ ಆ ಕುಟುಂಬನ ನೋಡ್ಕೊಳ್ತಾ ಇರೋದು ನನ್ನ ತಾಯಿ ಅದರದ್ದು ಮನಸ್ಥಿತಿ ಇವಾಗ ಅಲ್ಲಿ ನನಗೆ ಏನೋ ಒಂದು ಮಗು ಹುಷಾರು ತಪ್ಪುತ್ತೆ ಅಥವಾ ನನ್ನ ಅತ್ತೆ ಮಾವಿಗೆ ಏನೋ ಹುಷಾರು ತಪ್ಪುತ್ತೆ ಅವರನ್ನ ನೋಡ್ಕೋಬೇಕಾಗತ್ತೆ ಅದು ಕೂಡ ನನ್ನ ಜವಾಬ್ದಾರಿ ನನ್ನ ಕೆಲಸದ ಜೊತೆಗೆ ಅದು ಕೂಡ ನನ್ನ ಜವಾಬ್ದಾರಿ ಆ ಕೆಲಸನ ನಿರ್ವಹಣೆ ಮಾಡ್ತಾ ಇರೋದು ನನ್ನ ತಾಯಿ ಹಾಗಾಗಿ ಈ ಮಹಿಳಾ ದಿನಾಚರಣೆಯಲ್ಲಿ ನಾನು ಪ್ರತಿಯೊಬ್ಬ ಮಹಿಳೆಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ಶುಭಾಶಯಗಳು ಹೇಳ್ತೀನಿ ಜೊತೆಗೆ ನನ್ನ ಸಾಧನೆಗೆ ನಾನು ಇಲ್ಲಿ ನಿಂತ್ಕೊಳ್ಳೋದಕ್ಕೆ ನನಗೆ ಒಬ್ಬ ಯಾರಾದರೂ ನನಗೆ ಬೆನ್ನಲು ಬಗ್ಗೆ ನಿಂತ್ಕೊಂಡಿದ್ದಾರೆ ಈಗಲೂ ಕೂಡ ನಿಂತಿದ್ದಾರೆ ಅಂತ ಹೇಳಿದ್ರೆ ನನ್ನ ತಾಯಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಜೊತೆಗೆ ನಿಮ್ಮಲ್ಲೂ ಕೂಡ ಯಾರಾದರೂ ಒಬ್ಬರು ನಿಮ್ಮ ಅತ್ತೆ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತೆ ಆಗಿರ್ಬೋದು ನಿಮ್ಮ ಸಹೋದರಿ ಆಗಿರ್ಬೋದು ನಿಮ್ಮ ತಾಯಂದಿರಾಗಿರ್ಬೋದು ಯಾರೊಬ್ಬರದು ಒಬ್ಬರದು ಪಾತ್ರ ಇದ್ದೇ ಇರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ಮಹಿಳೆ ಒಂದು ಅವಳಿಗೆ ಇರುವಂತಹ ಅವಕಾಶಗಳನ್ನ ಬಳಸ್ಕೊಂಡು ಅವಳಲ್ಲಿರೋ ವಿಶೇಷತೆನ ಸಮಾಜದಲ್ಲಿ ಗುರುತಿಸ್ಕೋಬೇಕು ಅಂತ ಹೇಳಿದ್ರೆ ಅವಳಿಗೊಂದು ವೇದಿಕೆ ಬೇಕು ಆ ವೇದಿಕೆನ ತೋರಿಸ್ಕೊಡೋದು ಮಹಿಳೆನೂ ಕೂಡ ಆಗಿರ್ತಾರೆ ಜೊತೆಗೆ ಪುರುಷ ಕೂಡ ಇರುತ್ತೆ ನಾನು ಒಂದು 11 ಗಂಟೆಗೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ನಾನೇನೋ ಕೆಲಸ ಇರುತ್ತೆ ತಾಲೂಕಲ್ಲಿ ಮನೆಗೆ ಹೋಗ್ಬೇಕಾದಾಗ ಮನೆಯಿಂದ ಫೋನ್ ಬರುತ್ತೆ ಅಂದ್ಕೊಳ್ಳಿ ಎರಡು ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು 11 ಗಂಟೆ ಆಯಿತು ನೀನು ಹೆಣ್ಮಗ್ಳಿದ್ಯಾ ಇಷ್ಟೊತ್ತವರೆಗೆ ಏನು ಮಾಡ್ತಾ ಇದೆಯಾ ಆಫೀಸಲ್ಲಿ ಅಂತ ಕೇಳ್ಬೋದು ಅದು ಒಂದು ರೀತಿ ಮನೆಗೆ ಎಷ್ಟೊತ್ತಿಗೆ ಬರ್ತೀಯಮ್ಮ ಎಲ್ಲಿದೆಯಾ ಸೇಫ್ ಆಗಿದೆಯಾ ಅಂತ ಕೇಳೋದು ಮತ್ತೊಂದು ರೀತಿ ಸೊ ನನ್ನ ಕುಟುಂಬ ಅಥವಾ ನನ್ನ ಹಿಂದೆ ಇರುವಂತಹ ಕುಟುಂಬ ಎರಡನೇ ಕೆಟಗರಿಗೆ ಬರುತ್ತೆ ಆ ಎರಡನೇ ಕೆಟಗರಿಲಿರುವ ಅತಿ ಹೆಚ್ಚು ಕುಟುಂಬಗಳು ಇದ್ದಾಗಷ್ಟೇ ಮಹಿಳೆ ಮುಂದೆ ಬರೋದಕ್ಕೆ ಸಾಧ್ಯ ಅವಳು ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇಷ್ಟು ಮಾತಾಡೋದಕ್ಕೆ ಅವಕಾಶ